ರಾಜ್ಯದ ಅತಿ ಎರಡನೇ ಮಹಾನಗರ ಪಾಲಿಕೆಯಾಗಿರುವ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಚುನಾವಣೆ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿಸಿದೆ. ಕಾಂಗ್ರೆಸ್, ಬಿಜೆಪಿ, ಆಮ್ ಆದ್ಮಿ, ಶಿವಸೇನಾ, ಜೆಡಿಎಸ್ ಸೇರಿದಂತೆ ಹಲವಾರು ರಾಜಕೀಯ ಪಕ್ಷಗಳು ಚುನಾವಣೆಯ ಶತಾಯುಗತಾಯು ಹೋರಾಟ ನಡೆಸುತ್ತಿವೆ. ಆದರೆ ಬಿಜೆಪಿ ಪಕ್ಷ ಮಾತ್ರ ಪಾಲಿಕೆ ಚುನಾವಣೆಯನ್ನು ಗಂಭೀರವಾಗಿ ಪರಿಗಣಿಸಿದ್ದು ರಾಜ್ಯ ನಾಯಕರು ಹುಬ್ಬಳ್ಳಿಯಲ್ಲಿಯೇ ಟಿಕಾಣಿ ಹೂಡಿದ್ದಾರೆ. ಹೌದು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ, ಕಲಬುರಗಿ ಹಾಗೂ ಬೆಳಗಾವಿ ಮಹಾನಗರ ಪಾಲಿಕೆಗೆ ಚುನಾವಣೆ ಘೋಷಣೆಯಾಗಿದೆ. ಆದರೆ ಎಲ್ಲ ರಾಜಕೀಯ ನಾಯಕರ ದೃಷ್ಟಿ ಬಿದ್ದಿರುವುದು ಮಾತ್ರ ಅವಳಿ ನಗರದ ಚುನಾವಣೆ ಮೇಲೆ. ಅದರಿಂದ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಹಾಗೂ ಕೇಂದ್ರ ಸಚಿವ ರಾಜೀವ್ ಚಂದ್ರಶೇಖರ್ ನೇತೃತ್ವದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ತಯಾರಿ ನಡೆಯುತ್ತಿದೆ. ಹೀಗಾಗಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಚುನಾವಣೆ ಟಿಕೆಟ್ಗೆ ಆಕಾಂಕ್ಷಿಗಳು ಬರ್ತಾ ಇದ್ದಾರೆ. ನಮ್ಮಡಿ ಬರ್ತಾರೆ मनी दाड़ी आगे शासक मन हमारे जिला उस्तवारी मंत्री मन हमारा हिगी ना बंद ना बहुत जन हेतनी कई हदिमूर चुनाव आद नक्षन बन दुर्दीन कारण ना चुनाव राज्य विधानसभा चुनाव सोच ರಾಜ್ಯ ಮಟ್ಟದಲ್ಲಿ ಹದಿಮೂರರೊಳಗೆ ಇಲ್ಲೇ ಅರವಿಂದ್ ಬೆಲ್ಲದವರು ಜಗದೀಶ್ ಶೆಟ್ಟರ್ ಹರೀಶ್ ಬಂದರು. ಆದರೆ ನಾವು ಕೊಟ್ಟಿರುವಂತಹ ಆಶ್ವಾಸನೆಗಳನ್ನ 14ರ ನಂತರ ಚುನಾವಣೆ ಲೋಕಸಭೆಗೆ ಬಂತು. ಆ ಚುನಾವಣೆಯಲ್ಲಿ ನಮ್ಮ ಒಂದು ಅಧಿಕಾರ ಕೇಂದ್ರದಲ್ಲಿ ಬಂದ ನಂತರ 13ರಿಂದ 18 19ರ ತನಕ ತೆರಿಗೆ ಪುನಃ ಬಿಜೆಪಿ ಸರ್ಕಾರ ಬರುವಲ್ಲಿಗೆ ಬರುವವರೆಗೆ ಕೇಂದ್ರದಿಂದ ಅದಂತ ಕೆಲವು ಸಂಗತಿಗಳನ್ನು ಕೇಂದ್ರದಿಂದ ಪ್ರಯತ್ನ ಮಾಡಿ ತಂದು ನಮ್ಮ ಪಾರ್ಟಿಯ ಆಫೀಸಿನ ಮುಂದೆ ಜನಜಾತ್ರೆ ನಡೆದಿತ್ತು. ಅದೇ ರೀತಿ ನಮ್ಮ ನಾಯಕರ ಮನೆಗಳ ಮುಂದೆ ಜನಜಾತ್ರೆ ನಡೆದಿತ್ತು. ಆದರೆ ನಮ್ಮ ಪ್ರಯತ್ನ ಯಾಕೆ ಇರಬೇಕಂತಂದ್ರೆ ಯಾರಿಗೆ ಒಬ್ಬರಿಗೆ ಅವಕಾಶ ಮಾಡುವಂತ ಸೇವೆ ಮಾಡುವಂತ ಅವಕಾಶ पक्ष कूड़ी इन भारतीय जनता पक्ष 82 वार्ड बारी 60ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲುವ ಉತ್ಸಾಹವನ್ನ ಹೊಂದಿದ್ದು ಈಗಾಗಲೇ ಜನಾಶೀರ್ವಾದ ಯಾತ್ರೆ ಪೂರ್ವಭಾವಿ ಸಭೆ ಮಾಡುವ ಮೂಲಕ ಪಾಲಿಕೆ ಚುನಾವಣೆಗೆ ಕಾರ್ಯತಂತ್ರ ರೂಪಿಸಿದೆ. ಅಲ್ಲದೆ ಚುನಾವಣೆ ಘೋಷಣೆ ಆಗುತ್ತಿದ್ದಂತೆಯೇ ನೂತನ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಇಲ್ಲಿಯೇ ಬೀಡು ಬಿಟ್ಟಿದ್ದು ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಹುಬ್ಬಳ್ಳಿಯಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ಅಲ್ಲದೆ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಹಾಗೂ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಬಿಜೆಪಿ ಅಭಿವೃದ್ಧಿ ಕಾರ್ಯದ ಕುರಿತು ಮನವರಿಕೆ ಮಾಡುತ್ತಿದ್ದಾರೆ. ಬಿಗ್ ಟಿವಿ ನ್ಯೂಸ್, ಹುಬ್ಬಳ್ಳಿ.